ಎಷ್ಟೊಂದು ಚೆನ್ನಾಗಿದ್ದೇವೆ. ಇವುಗಳನ್ನು ನಿರ್ಮಿಸಿದ ಆ ಕಲೆಗಾರ ಎಂತ ಚಿತ್ರ. ಸೂರ್ಯನಿನ್ನ ತಾಯಿಯಾನೆಗೂ ಚಂದ್ರನಿನ್ನ ತಂದೆಯಾನೆಗೂ ನನ್ನ ಮಮ್ಮಿ ಡ್ಯಾಡಿಯಾನೆಗೂ ಕೋಲಿಯುವನು ಕೋಲಿಯುವನು. ಇದು ಯಾವ ವಸಂತ ಮಾಸದ ಕೋಗಿಲೆ ಎಷ್ಟೊಂದು ಸುಂದರವಾಗಿ ಕುಹು ಕುಹು ಎಂದು ಹಾಡುತ್ತಿದೆಯಲ್ಲ. ಏನಿವಳ ಕಣ್ಣೋಟ, ಸೂರ್ಯನ ಕಿರಣಕ್ಕೆ ಅರಳಿದ ಪುಷ್ಪದಂತಿರುವ ಇವಳ ಮೈ ಮಾಟ. ಈ ಪುಷ್ಪದ ಮಕರಂದವನ್ನು ಯಾವುದಾದರೂ ತುಂಬಿ ಬಂದು ಹೀರಲು ಬಯಸಿದಂತೆ ನಾನಿವಳ ಸೌಂದರ್ಯದ ಸುಗಂಧವನ್ನು ಹೀರಲು ಉತ್ಸಾಹಕನಾಗಿದ್ದೇನೆ. ಶ್ರೀಗಂಧದ ಬೊಂಬೆಯಂತಿರುವ ಇವಳ ಪ್ರತಿಯೊಂದು ಅಂಗಕ್ಕೂ ಮುತ್ತಿಕ್ಕಿ ಇವಳ ತುಟಿ ಸ್ತನಗಳನ್ನು ಕಚ್ಚಿ ಅದರ ಅಮೃತವನ್ನು ಹೀರುವುದೇ ಈ ಮನೋಹರನ ಬಯಕಿ. ಓಹೋ, ಇವಳು ವೀರನಗೌಡನ ತಂಗಿ ಮಹಾಲಕ್ಷ್ಮಿ. ಹಾ, ಲಕ್ಷ್ಮಿ ಅವರೇ. ಯಾರು? ಯಾರು? ಹೆದರಬೇಡಿ, ನಾವ್ಯಾರೆಂದು ಹೆದರಬೇಡಿ. ನಾನು ನಿಮ್ಮ ತಂದೆಯ ಸ್ನೇಹಿತ ಮನೋಹರ ಅಂತ. ಗೊತ್ತಾಯ್ತು. ನೀವೇ ಕೆಲಿಗೆ ಬಂದಿರಾ? ದಿನನಿತ್ಯ ರಕ್ಷಣೆಯ ಪಂಜರದಲ್ಲಿ ಇರಬೇಕಾದ ರಗಿಳಿ ಇಂದು ಎಲ್ಲರೂ ಕಾಣುವ ಹಾಗೆ ಹೊರಗೆ ಬಂದಿದೆಯಲ್ಲ. ಅದಕ್ಕೆ ಪಾಪ ಯಾವುದಾದರೂ ದುಂಬಿ ಬಂದು ಅದನ್ನು ಚುಂಬಿಸುತ್ತದೆ ಎಂದು ನಾನೇ ನಿಮ್ಮ ರಕ್ಷಣೆಗೆ ಧಾವಿಸಿ ಓಡಿ ಬಂದೆ. ಓ, ರಕ್ಷಣೆ ಕೊಟ್ಟಿದ್ದಾಯ್ತಲ್ಲ, ತಾವಿನ್ನು ಇಲ್ಲಿಂದ ಹೊರಡಬಹುದು. ನಾನು ಇಲ್ಲಿಂದ ಹೊರಟು ಹೋಗಕ ಬಂದಿಲ್ಲ ಚಿನ್ನ. ಇಷ್ಟು ದಿನ ಕಾದು ಕುಳಿತಿದ್ದು ಈ ನಿನ್ನ ಕೊರಳಿಗೆ ಬಾಳೆಂಬ ತಾಳಿಯನ್ನು ಕಟ್ಟಬೇಕೆಂದು ನನ್ನ ಬಾಳ ಸಂಗಾತಿಯನ್ನಾಗಿ ಸ್ವೀಕರಿಸಲು ಬಂದಿದ್ದೇನೆ. ಏನೋ ಮೂರ್ಖ ನೆನರು, ಈ ಊರು ಕೋಟೇಶ್ವರ ಎಮ್ಮೆಲಿ ವೀರಗೌಡನ ತಂಗಿ ನನಗೆ ತಾಳಿ ಕಟ್ತೀಯಾ? ನಿನಗೆಲ್ಲೋ ಭ್ರಮೆ ಹಿಡಿದಿದೆ. ಭ್ರಮೆ? ಏ ಲಕ್ಷ್ಮಿ, ಈ ವೀರಾದಿ ವೀರ ಪುರುಷನಿಗೆ ಭ್ರಮೆ ಅಂತ ಹೇಳಕತ್ತೀಯಲ್ಲ. ನಿನ್ನಂತ ಎಷ್ಟೋ ಹೆಣ್ಣುಗಳನ್ನು ಸೃಷ್ಟಿಸಿ ಪಡೆಯಬಲ್ಲ ಈ ಕಲಾ ಬ್ರಹ್ಮನಿಗೆ ಭ್ರಮೆ ಎಂಬ ಶಬ್ದವನ್ನು ಹಾಕಿದೆ ಅಂದ್ರ ನೋಡು, ನೀನು ಕೋಟ್ಯಾಧೀಶ್ವರನ ಮಗಳಾಗಿರ್ಬೋದು, ಇಲ್ಲ ಯಾವ ಎಮ್ಮೆಲೆ ಎಂಪಿಯ ತಂಗಿನ ಆಗಿರ್ಬೋದು. ಆದರೆ ಈ ನನ್ನ ಕಾಮ ಪ್ರೇಮದ ಕಟ್ಟಳೆಯ ಕಾಯಕ್ಕೆ ಇದ್ಯಾವುದು ಸಮವಲ್ಲ. ಸುಮ್ಮನೆ ವಿಮುಖಳಾಗದೆ ಈ ವನ ದೇವತೆಯ ಸಾಕ್ಷಿಯಾಗಿ ನಾನು ನಿನ್ನ ಸತಿ ಎಂದು ಒಪ್ಪಿಕೊಂಡು ಬಿಡು. ಕಟ್ಟಿ ಬಿಡುತ್ತೇನೆ ಈ ನಿನ್ನ ಕೊರಳಿಗೆ ಕರಿಮಣಿ ಸರವನ್ನು. ಸಾಧ್ಯವಿಲ್ಲ. ಮಧುರ ಪ್ರೇಮ ಭಾವನೆಗಳು ಇಲ್ಲದೆ ಮದುವೆ ಮಸಾಲೆಗೆ ಸಮಾನ. ಒಪ್ಪಿಗೆ ಸಂಸಾರ ತೂತು ಬಿದ್ದ ಡೋನಿಗೆ ಸಮಾನ. ಮಿಸ್ಟರ್ ಮನೋಹರ್, ಕಟ್ಟುವ ಈ ತಾಳಿ ನೇಣಾಕಕ್ಕೆ ಸಮಾನ. ಏ ಲಕ್ಷ್ಮಿ, ನಾನು ಕಟ್ಟುವ ತಾಳಿ ನೇಣು ಹಗ್ಗಕ್ಕೆ ಸಮಾನವೇ? ಮಧುರ ಭಾವನೆಗಳಿಲ್ಲದ ಮದುವೆ ಹಾಸನಕ್ಕೆ ಸಮಾನವೇ? ಏ ಲಕ್ಷ್ಮಿ, ಈ ನಿನ್ನ ಕೆಟ್ಟ ಆಲೋಚನೆಗಳನ್ನು ಬಿಟ್ಟು ಒಂದು ದಿಟ್ಟ ನಿರ್ಧಾರಕ್ಕೆ ಬಾ. ಈ ಭ್ರಮೆ ಎಂಬ ನಿದ್ರೆಯಿಂದ ಬೇಗ ಎದ್ದು ಹೊರಗೆ ಬಂದು ಸದ್ಭಾವ ತುಂಬಿಕೊಂಡು ನಿಂತಿರುವ ಈ ಚೆಲುವ ಚಂದ್ರನ ಕೈ ಹಿಡಿದು ನನ್ನ ಹೃದಯದಲ್ಲಿ ಮಿನುಗುವ ನಕ್ಷತ್ರ ನೀನಾಗುವ. ಆಗ ನೀ ಆಗುತ್ತೀಯ ಈ ನನ್ನ ಹೃದಯದ ದೇವತೆ. ದೂರ ಸರಿದು ನಿಂತು ಮಾತನಾಡೋ ದುರಾತ್ಮ. ಹೆಣ್ಣು ಒಮ್ಮದು ಭೋಗದ ವಸ್ತು ಎಂದು ನೀ ತಿಳಿದಿದ್ದರೆ ಇದೇ ನಿನ್ನ ಕೊರಳನ್ನು ಕೊಯ್ದು ದುರ್ಗಿ ಆಗುತ್ತಾಳೆ. ಎಚ್ಚರ. ಅದು ಈ ವೀರ
ವೀರಾದಿ ವೀರ ಪುರುಷನಿಗೆ ಎಚ್ಚರ. ಹುಚ್ಚು ಹೆಣ್ಣೆ, ಆ ನಿನ್ನ ದುರ್ಗಾಶಕ್ತಿಯ ಒಂದು ಹೆಣ್ಣಿನ ಕಥೆಯನ್ನು ನಾನು ಹೇಳುತ್ತೇನೆ, ಕೇಳಿ ಈಗ. ಸುರ ಸುಂದರಾಂಗನಂತ ತನ್ನ ಗಂಡ ತನ್ನ ಮನೆಯಲ್ಲಿದ್ದರು. ಗಂಡನ ಕಣ್ಣಿಗೆ ಮಣ್ಣೆರಿಸಿ ಸುಖ ಪಡೆದುಕೊಂಡು ಬಂದಿರುವ ಹೆಣ್ಣುಗೂ ಅಷ್ಟಿಲ್ಲ ಈ ನಿನ್ನ ಹಾಳು ಸಮಾಜದಲ್ಲಿ. ಗಂಡನಿಗೆ ಸಾರಾಯಿ ಕುಡಿಸಿ ಮಿಂಡನಿಗೆ ಎದೆ ಹಾಲು ಕೊಡಿಸಿ ಬರುವ ಬಂಡ ರಂಡಿಯರಷ್ಟಿಲ್ಲ ಇದೇ ಈ ನಿನ್ನ ಹಾಳು ಸಮಾಜದಲ್ಲಿ. ಗಂಡನಿಗೆ ಕಟುಗು ರೊಟ್ಟಿ ಖಾರ ತಿನ್ನಿಸಿ ಮಿಂಡನಿಗೆ ಹಾಲು ತುಪ್ಪ ಉಣಿಸಿ ಬರುವ ಬಂಡ ರಂಡಿಯರಷ್ಟಿಲ್ಲ ಈ ನಿನ್ನ ಆದರದ ಆದರ್ಗಿತ್ತಿಯರ ಹಾಳು ಸಮಾಜದಲ್ಲಿ. ಅಷ್ಟೇ ಯಾಕ, ಮದುವೆಗೆ ಮುಂಚೆ ಗರ್ಭ ಧರಿಸಿ ಮತ್ತೊಬ್ಬನ ಕೈ ಹಿಡಿದು ನಾನ ಮಹಾಗರಿತಿ ಎಂದು ಬಾಳುವ ನಿನ್ನಂತ ಎಷ್ಟೋ ಹೆಣ್ಣುಗಳು ತುಂಬಿದ್ದಾರೆ ಇದೇ ಈ ನಿನ್ನ ಹಾಳು ಸಮಾಜದಲ್ಲಿ. ಈಗ ನೀನು ನನ್ನ ಮಾತನ್ನು ಮೀರಿದರೆ ನೀನು ಕೂಡ ಶೀಲಗೆಟ್ಟ ಹೆಣ್ಣೆಂದು ನಿಂದು ಒಂದು ಹೊಸ ಪುಸ್ತಕವನ್ನು ಬರೆದು ಇದೇ ಈ ನಿನ್ನ ಸಮಾಜದಲ್ಲಿ ಬಿಸಾಕಿ ಬಿಡ್ತೇನೆ. ನೀನು ಬಲು ಎಚ್ಚರ. ಇದು ನಿನ್ನ ನಿರ್ಧಾರವೇ? ನಿರ್ಧಾರವೇ ಎಂದು ಕೇಳಕತ್ತೀಯಲ್ಲ ಲಕ್ಷ್ಮಿ. ಎಂದು ನಿಮ್ಮ ತಂದೆಯ ಸ್ನೇಹಿತನಾಗಿ ನಿಮ್ಮ ಫ್ಯಾಕ್ಟ್ರಿಗೆ MD ಆಗಿ ನಿಂತೆನೋ ಅಂದೇ ನಿನ್ನನ್ನು ನನ್ನ ಹೃದಯದಲ್ಲಿಟ್ಟುಕೊಂಡು ದಿನಾ ನೆನಪಿಸ್ಕೊಳ್ತಾ ಇದ್ದೇನೆ. ಪ್ಲೀಸ್ ಅದನ್ನು ಕಿತ್ತೆಸೇಬೇಡ. ಒಂದು ವೇಳೆ ಅದನ್ನ ಕಿತ್ತುಕೊಂಡರೆ? ಸತ್ಯ ಶಿರೋಮಣಿಯಾಗಿ ಬಾಳಿ ಬದುಕುತ್ತಿರುವ ನಿನ್ನ ಪವಿತ್ರ ಎಂಬ ಶೀಲವನ್ನು ತಿಂದು ಸಿಪ್ಪೆ ಮಾಡಿ ಇದೇ ಈ ನಿನ್ನ ಹಾಳು ಸಮಾಜದಲ್ಲಿ ಬಿಸಾಕಿ ಬಿಡ್ತೇನೆ. ಏ ಹುಚ್ಚ, ಈ ನಿನ್ನ ಕಟುಕರ ಮಾತಿಗೆ ಎದರಿ ಸ್ವಚ್ಛ ಶೀಲದ ಪವಿತ್ರ ಅಂತ ಹಾಳು ಮಾಡ್ಕೊಳ್ಳಕ್ಕೆ ನಾನೇನು ಕಚ್ಚಾ ಕುಲದಲ್ಲಿ ಹುಟ್ಟಿದೆನ್ನಲ್ಲ. ಈ ನಾಡಗೋಡ ದೊರೆ ಮಗಳಿದ್ದೀನಿ. ಬಾರೋ ಗಡಸಾಗಿ ಮುಂದಕ್ಕೆ. ಅದು ಈ ವೀರಾದಿ ವೀರ ಪುರುಷನಿಗೆ ಎತ್ತರ. ಕಾಳಿಂಗ ಸರ್ಪಕ್ಕಿಂತಲೂ ಭಯಾನಕವಾಗಿರುವ ಈ ಮನೋಹರನಿಗೆ ಎತ್ತರ ಹಾಕಿದಿ ಅಂದ್ರ ಪ್ರೇಮ ದಂಟಿಗಾಗಿ ಸೊಂಟದ ಗಂಟನ್ನ ಬಿಚ್ಚಿ ಗರ್ಭ ಧರಿಸುವ ಹೆಣ್ಣು ನೀನು. ನಿನ್ನಂತ ಎಷ್ಟೋ ಹೆಣ್ಣುಗಳಿಗೆ ಗರ್ಭದಾನ ಮಾಡುವ ಈ ವೀರಾದಿ ವೀರ ಪುರುಷನಿಗೆ ಸವಾಲೆಂದರೆ ಇನ್ನು ಬಲು ಪಂಚಪ್ರಾಣ. ಅಂದು ಪಾಂಚಾಲಿಯ ಸೆರಗನ್ನು ಹಿಡಿದ ದುಶ್ಯಾಸನಗಿಂತಲೂ ಕಠೋರವಾಗಿರುವ ಈ ಮನೋಹರ ನಿನ್ನ ಶೀಲವನ್ನು ಕೆಡಿಸದೆ ಬಿಡಲಾರೆನೆ ಎಂದು ಬಾರಲೇ ಬಾ. ಓ ಕುಲಕಂಟಕ ಮನೋಹರ, ಕೈ ಬಿಡಲೇ ನಿರಪರಾಧಿ ಹೆಣ್ಣನ್ನು. ಏ ಕತ್ತೆ ಬಡವ, ಈ ನನ್ನ ಸವಾಲಿನಲ್ಲಿ ಜವಾಬು ಕೊಡಲು ಬಂದಿರೋನು ನೀನಾವನಲೇ. ಭಾರತದ ನಾರಿಯರ ಮೇಲೆ ಕಣ್ಣು ಹಾಕುವ ನಿನ್ನಂತ ಕುಲಕಂಟಕರ ಕಣ್ಣು ಕೇಳಲು ಬಂದ ಕುರಿಗಾರ ಬೀರ, ಕ್ರಾಂತಿವೀರ ಸಂಗೊಳ್ಳಿ ರಾಯನ ವಂಶದ ಶೂರ. ಏ ವೀರ, ಸತ್ತು ಹೋದವರ ಹೆಸರು ಹೇಳಿ ನಿನ್ನ ಹಿರಿಮೆಯನ್ನು ಹೆಚ್ಚಿಸಿಕೊಳ್ಳಬೇಡ. ನಾನೇ ಸೂರನೆಂದು ನನ್ನ ಎದುರು ಎದೆ ತಟ್ಟಿ ನಿಂತವರನ್ನು ಸುಮ್ಮನೆ ಬಿಟ್ಟಿಲ್ಲ, ಬಿಡೋದು ಇಲ್ಲ. ಸುಮ್ಮನೆ ಇಲ್ಲಿಂದ ಅವಳನ್ನು ಕೈ ಬಿಟ್ಟು ಹೊರಟು ಹೋಗಿ ಬಿಡು. ಏ ಹರಾಮ್ ಖೋರ್, ನಿನ್ನಂತ ಕಚಡ ರೌಡಿ ಮಾತಿಗೆ ಹೆದರಿ ಈ ಹೆಣ್ಣನ್ನು ನಿನ್ನ ಕೈಗೊಪ್ಪಿಸಿ ಹೋಗಲು ನಾನೇನು ಹೇಳಿ ಅಲ್ಲ. ಹೆಣ್ಣಂದರೆ ಭೋಜನದಲ್ಲಿ ಸಿಗುವ ಹಣ್ಣೆಣಲೇ ಬಡವ. ಹೆಣ್ಣಂದರೆ ಈ ನಾಡಿನ ಸಂಕೇತ, ಅರಿಸಿನ ಕುಂಕುಮ ಈ ನಾಡಿನ ಬಾವುಟದ ಸಂಕೇತ. ಬಾವುಟ ಮುಟ್ಟಿದ್ರೇನೇ ಬಿಡಂಗಿಲ್ಲ. ಅಂತೂ ರೋಗಣಿ ಹೆಣ್ಣನ್ನ ಮುಟ್ಟಿ ಅಂದ್ರ ನಿನ್ನ ಹೆಂಗ ಬಿಡತನಲೇ ಈ ಕುರಿಗಾರ ಬೀರನ ಕೊಡ್ಲಿಯಿಂದ ನಿನ್ನನ್ನು ಕಟ್ಟ ಹೊಡೆದು ಹಾಕಿ ಬಿಡುವ. ಬಾರದ ಗಂಡ ಸಾಗೆ. ಬೇಡ ವೀರ ಬೇಡ.
ನನ್ನೊಂದಿಗೆ ಕಾದಾಡಿ ಸಣ್ಸಾಡಿ ಸಾಯ್ಬೇಡ. ಇದು ಮೊದಲ ಸೇಡಿಟ್ಟ ಸರ್ಪ ಐತಲೇ. ಏ ನೀನು ಸೇಡಿಟ್ಟ ಸರ್ಪವಾದರೆ ಅದನ್ನು ಎತ್ತಿ ಗರಗರಣ ತಿರುಗಿಸಿ ನೆಲಕ್ಕೆ ಹೊಡೆಯೋ ಗರುಡನಿದ್ದೇನೆ. ಇದನ್ನ ಬೆಟ್ಟ ಹೆಚ್ಚಿಗೆ ಚೀರಿದರೆ ಗಿಡ್ಡ ಟಗರಿದ್ದೇನೆ. ಏಯ್! ಲೇ ವೀರ, ಕುರಿ ಹಾಲು ಕುಡಿದವರೆಲ್ಲರೂ ಟಗರ್ ಆಗಕ್ಕೆ ಸಾಧ್ಯವಿಲ್ಲಲೇ. ಇದು ಒಂದು ಸಮಯ ಹೋಗ್ಲಿ, ಮುಂದೆ ನೋಡ್ತಾ ಇರು. ಈ ನನ್ನ ರಣರಂಗದ ಚದುರಂಗದಾಟದಲ್ಲಿ ಈ ನಿನ್ನ ಟಗರನ್ನು ಹೆಂಗ ಬೀಳುತ್ತೀನಿ ಅಂತ. ಬರ್ತೀನಿ ಮಗನ, ಬರ್ತೀನಿ. ಹೋಗಲೇ ಹೋಗು, ನಿನ್ನಂತ ಕಚಡ ರೌಡಿಗೆ ಹೆದರುವನಲ್ಲ ಈ ಬೀರ. ಹಾ, ಯಾರಮ್ಮ ನೀನು? ಈ ಜಾಗದಲ್ಲಿ ಯಾಕೆ ಒಬ್ಬಳೆ ಬಂದಿರುವೆ? ನಾನು ಈ ಊರ ಎಮ್ಮೆಲೆ ವೀರಗೌಡರ ತಂಗಿ. ನನ್ನನ್ನು ಈ ಕುತದಿಂದ ಪಾರು ಮಾಡಿದ ನಿಮಗೆ ಶರಣಾರ್ಥಿಗಳು. ಓಹೋ, ಇರಲಿ. ಪಂಚರದಲ್ಲಿದ್ದ ಗಿಳಿಮರಿಗೆ ಈ ಸ್ಥಿತಿ. ಓಹೋ, ಇರಲಿ. ನಿಲ್ಲಿ ಬೀರ, ಈ ನಿಮ್ಮ ಶೂರ ತೀರಣಿಕೆ ನೋಡಿ ನಾನು ಮನಸ್ಸೋತಾಗಿದ್ದೇನೆ. ನೀವು ನನ್ನ ಕೊರಳಿಗೆ ತಾಳಿ ಕಟ್ಟಿ ಗಂಡನಾಗಬೇಕೆಂದು ನಿಮ್ಮ ಕಾಲಿಗೆ ಬಿದ್ದು ಬೇಡಿಕೊಳ್ಳುತ್ತೇನೆ. ಛೇ, ಎದ್ದೇಳಮ್ಮ. ಇದೆಂತ ನಿರ್ಧಾರ ನಿನ್ನದು? ನಿನ್ನ ಅಣ್ಣ ಮೊದಲೇ ನನ್ನ ವೈರಿ. ಅಂಥದ್ರಲ್ಲಿ ನೀನು ಬಹಳ ಶಾಲೆ ಕಲಿತಾಕಿ, ನಾನು ಶಾಲೆ ಕಲಿಯದ ಜಗದಡ್ಡ ಹೆಬ್ಬೆಟ್ಟು. ನನಗೂ ನಿನಗೂ ಎಲ್ಲಿಯ ಹೊಂದಾಣಿಕೆ? ಹಿಂತೆಗೆದುಕೊಳ್ಳಮ್ಮ ನಿನ್ನ ಮಾತನ್ನು. ಪ್ರೀತಿ ಎಂಬ ಶಬ್ದಕ್ಕೆ ಯಾವ ಅಂತರವಿಲ್ಲ. ನಾನು ಕಲ್ತಿದ್ದರೇನು, ಶ್ರೀಮಂತ ತಂಗಿ ಆದರೇನು, ಸದಾ ನಿಮ್ಮ ಪಾದ ಸೇವಕ್ಕಾಗಿ ನಿನ್ನ ಕುರಿಮರೆಯನ್ನು ಕೈದು ನಿನ್ನ ಹೆಸರನ್ನು ತರ್ತೀನಿ. ಇದು ನನ್ನ ಆಣೆ. ಆದ್ರೆ ನೀವು ನನ್ನ ಕೈಯನ್ನು ಬಿಡಬೇಡಿ. ಅಯ್ಯೋ ಶಿವ, ಆನೆ ಪ್ರಮಾಣ ಮಾಡಿಯೇ ಬಿಟ್ಟಿಯಾ? ಅಯ್ಯೋ ಯಮನೂರೇಶ್ವರ, ಈ ವಿಷಯವನ್ನು ಅಣ್ಣನಿಗೆ ಹೇಗೆ ತಿಳಿಸೋದಪ್ಪ? ಇದು ಒಳ್ಳೆ ಕವಿರತ್ನ ಕಾಳಿದಾಸನ ಕಥೆ ಇದ್ದಲ್ಲ. ಅಂದು ಆ ಕಾಳಿದಾಸರನ್ನು ಹೆಂಡತಿ ಅವನನ್ನು ಕವಿರತ್ನನಾಗಿ ಮಾಡಿದಳು. ಇಂದು ನಿನ್ನ ಹೆಂಡತಿಯಾದ ನಾನು ಈ ನಾಡಿಗೆ ರಾಜ್ಯನಾಗಿ ಮಾಡುತ್ತೀನಿ. ಬಾಬೀರ, ಈ ಮಾತು ಸತ್ಯವೇ? ಇದನ್ನು ನಾನು ನಂಬಲೆ? ನನ್ನಾನೆ ನಿನ್ನಾನೆ, ಈ ಒಣ ದೇವತೆ ಮೇಲೆ ಆಣೆ, ಈ ಮಾತು ಸತ್ಯ. ಆಯ್ತು, ಮದುವೆ ಮಾತ್ರ ನನ್ನ ಅಣ್ಣನ ಒಪ್ಪಿಗೆ ಪಡೆದೇ ಆಗಬೇಕು. ಇದಕ್ಕೆ ನಿನ್ನ ಒಪ್ಪಿಗೆ ತಾನೇ? ನೀವು ಹೇಳ್ದಂಗೆ ಆಗಲಿ. ಆಯ್ತು, ಬನ್ನಿ. ನಾವಡಿಸುವೆ ಮಲ್ಲಿಗೆ ನಡುಗು ಭಾವೆಂದಗೆ, ನಾವಡಿಸುವೆ ಮಲ್ಲಿಗೆ.
ಬನ್ನಿ ಹೋಗೋಣ. ಸರಿ ಆಯ್ತು, ನಡೆ, ನಿನ್ನನ್ನು ನಿಮ್ಮ ಮನೆ ತನಕ ಬಿಟ್ಟೇ ಬರ್ತೀನಿ.